आत्मीय विद्यार्थिगळे तम्मेल्लरिगू कूड निम्मदे आगिरतक्कंत यूट्यूब चानल स्टडी विथ परशुराम गे स्वागतवन्न कोर्तीनि। एस 29/9/2022 के केएसईबी अवरु एनएमएमएस परीक्षेगे अधिसूचनेयन्न होरडिसिदारे। इदु 8ने तरगतियल्लि इरतक्कंत विद्यार्थिगळु तेगेदुकोळ्ळबहुदागिरतक्कंत परीक्षेये एनएमएमएस परीक्षे। अदन्न डिसेंबर अल्लि इन्नु ओंदु परीक्षेयन्न माडलिक्के योजनेयन्न सरकारदवरु हाकिकोंडिद्दारे। बट यहा परीक्षा आगते खचित बरोद सो अदी नावेनताी इवती एन एम एम एस परीक्षली एर पेपर इतव जिमेट सैट अंत सैटली एस एस बर्त सैंस बर्त मैथ्स बर्त सो अदरली नानेनमी एस एस सैनसली बरतक पाठ्यल क्वेश्चन आंसर्स कवर्मी वीडियो नोड़े साकु निम्हे यदे रीतियां गईडस बुक्स टेक्स्ट बुक ओद आवश्यकते सो वीडियो चेन्नागि तावेनप्रे नोडबेकु मत्तु क्वेश्चन आंसर बर्कोळ्ळबेकु परीक्षे प्रारंभवागतक्कंत कोने दिनदवरेगू कूड नावु वीडियो हाक्तीवि। सो नम्म ओंदु उद्देश निमगे हेल्प आगबेकु नीवेल्ल कूड स्कॉलरशिप गे अर्हतेयन्न गळिसबेकु अंतकंतद्दु। वीडियो लाइक माडि मत्तु साध्यवादष्टु 8ने तरगतिय एल्ल विद्यार्थिगळु शेर माडि वसब्रेगदे चानल अन्नु सब्स्क्रैब माडि। विज्ञानदल्लिनू कूड नावु इदे तनगिरतक्कंत प्रश्नेगळन्नु हाक्तीवि। इवत्तु मोदल पाठ इदे आधारगळु अंत आ पाठदल्लिरतक्कंत ओट्टु 20 प्रश्नेगळन्न मोदल भागदल्लि तंदिदीवि। इदर बग्गे एनादरू सो डौट इद्रे क्वेश्चन्स्गळ बग्गे डौट इद्रे वीडियो हेगे अनिसितु अन्नोदर बग्गे कमेंट अल्लि नीवुगळन्न पिन अन्न माडबेकु। निम्म व्यूस्गळु बंद्रेने ई पाठगळन्न कंटिन्यू माड्तीवि इल्लाद्रे ई पाठगळन्न कंटिन्यू माडोदिल्ल अंत इन्नोंदु मातु तमगे हेळ्ता शुरु माडोण। एस भाग 1ರಲ್ಲಿರತಕ್ಕಂತ 20 अति मुख्य प्रश्नेगळु एनएमएमएस परीक्षेगे। सो फर्स्ट क्वेश्चन इदे चरित्रेय रचनेगे बेकाद मूल सामग्रिगळिगे एनंत करितारे। चरित्रे अंद्रे इतिहास नावुगळु इतिहासवन्न रचने माडबेकाद्रे सो नमगे एनु मूल सामग्रिगळु बेकु अंद्रे आधारगळु अंतकंतद्दु बेके बेकु। आधारगळिद्रे इतिहास रचनेयन्न माडबहुदु आधारगळिल्लदिद्रे इतिहास रचने अल्ल इदु इंपार्टेंट इत्तु। एरडने प्रश्ने गतिसि होद घटनेगळ बग्गे तिळिसुव समाज विज्ञानद शाखे यावुदु इल्लि एनु केळिदारप्प अंद्रे गतिसि होद घटनेगळु यस आल्रेडी घटनेगळु गतिसि होगिदावे हिंदे यावुदो समयदल्लि घटिसिदावे अवेल्ल घटनेगळ कुरितु तिळिसतक्कंत समाज विज्ञानद ओंदु शाखेयन्न इतिहास हिस्टरी अंत एनु माड्तीवि विद्यार्थिगळे करितीवि। प्रश्ने 3 इतिहासदल्लि ವಿವರಿಸಲ್ಪಡುವ ಎಲ್ಲಾ ಸಂಗತಿ ಮತ್ತು ಘಟನೆಗಳಿಗೆ ನಿರ್ದಿಷ್ಟವಾಗಿ ಏನು ಅತ್ಯವಶ್ಯಕ ನಾವು ಇತಿಹಾಸವನ್ನ ವಿವರಿಸಬೇಕಾಗುತ್ತದೆ ಅಲ್ಲಿರತಕ್ಕಂತ ಎಲ್ಲಾ ಸಂಗತಿಗಳಾಗಿರಬಹುದು ಮತ್ತು ಘಟನೆಗಳನ್ನು ನಿರ್ದಿಷ್ಟವಾಗಿ ನಿಖರವಾಗಿ ಗುರುತಿಸಲೇಬೇಕಾದ್ರೆ ಅದಕ್ಕೆ ಏನು ಬೇಕಪ್ಪ ಅಂದ್ರೆ ಆಧಾರಗಳು ಬೇಕೇ ಬೇಕು ಆಧಾರಗಳಿಲ್ಲದಿದ್ರೆ ನಿರ್ದಿಷ್ಟತೆ ಅಂತಕಂತದ್ದು ಇರೋದಿಲ್ಲ ಅದು ಕೇವಲ ಊಹಾತ್ಮಕ ಅಂತಾನೆ ಅನುಭವಿಸುತ್ತಾರೆ ಸೋ ಅದಕ್ಕಾಗಿ ಆಧಾರಗಳಿದ್ರೆ आ संगति घटने इतिहास ना निर्दिष्ट विवरिसबहुदु। प्रश्ने 4 आधार विधगळु नेनपिट्कोळ्ळि आधार एरडे विधगळु मोदलनेदु बरोदु साहित्य आधारगळु एरडनेदु बरोदु प्राक्तन आधारगळु अंत करितीवि इवेरडू कूड साहित्यद मुख्य प्रकारगळु। प्रश्ने 5 साहित्य आधार विधगळु नोडि साहित्य आधार सहित एरडु विधगळु ಒಂದು ದೇಶೀಯ ಸಾಹಿತ್ಯ ಇನ್ನೊಂದು ವಿದೇಶಿ ಸಾಹಿತ್ಯ ಅಂತ ನಾವು ಏನು ಮಾಡ್ತೀವಿ ಕರೀತೀವಿ। ಪ್ರಶ್ನೆ 6 ಪ್ರಾಕ್ತನ ಆಧಾರಗಳಲ್ಲಿ ಎಷ್ಟು ವಿಧಗಳು ಬರ್ತವೆ ಪ್ರಾಕ್ತನ ಆಧಾರಗಳಲ್ಲಿ 3 ವಿಧಗಳು ಇದಾವೆ ಒಂದನೇದು ಶಾಸನಗಳು ಅಂತೀವಿ ಎರಡನೇದು ನಾಣ್ಯಗಳು ಅಂತೀವಿ ಮೂರನೇದು ಸ್ಮಾರಕಗಳು ಅಂತೀವಿ ಈ ಮೂರು ಏನಪ್ಪಾ ಅಂದ್ರೆ ಪ್ರಾಕ್ತನ ಆಧಾರಗಳಲ್ಲಿ ಬರ್ತಕ್ಕಂತವು। ಪ್ರಶ್ನೆ 7 ಭಾರತೀಯರಿಂದಲೇ ರಚಿತವಾಗಿರತಕ್ಕಂತ ಸಾಹಿತ್ಯದ ವಿಧಕ್ಕೆ ಏನಂತ ಕರೀತಾರೆ ದೇಶೀಯ ಸಾಹಿತ್ಯ ಸ್ವತಃ ಭಾರತೀಯರೇ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಕೃತಿಗಳನ್ನು ಸಾಹಿತ್ಯಗಳನ್ನು ಇತಿಹಾಸಕ್ಕೆ ಕೊಟ್ಟಿದ್ದಾರೆ ಇದನ್ನೇ ದೇಶೀಯ ಸಾಹಿತ್ಯ ಅಂತ ಕರೀತಾರೆ। ಇಲ್ಲಿ 8ನೇ ಕ್ವೆಶ್ಚನ್ ತುಂಬಾ ಇಂಪಾರ್ಟೆಂಟ್ ಇದೆ ಇಲ್ಲಿಂದ ಒಂದು ಕ್ವೆಶ್ಚನ್ ಆದರೂ ತಮಗೆ ಬಂದೇ ಬರ್ತದೆ ಸೋ ಇಲ್ಲಿ ತಾವು ಎರಡು ನೆನಪಿಟ್ಕೊಳ್ಳಬೇಕು ಯಾರು ದೇಶೀಯ ಸಾಹಿತ್ಯಗಾರರು ಯಾವ ದೇಶಿ ಸಾಹಿತ್ಯ ಯಾವ ಕೃತಿಯನ್ನು ಬರೆದ ಅಂತಕ್ಕದನ್ನ ತಾವುಗಳು ನೆನಪಿನಲ್ಲಿ ಇಟ್ಕೊಳ್ಳಬೇಕು। ಇಲ್ಲಿ 5 ಪುಸ್ತಕಗಳಿದ್ದಾವೆ ವಿಶಾಖದತ್ತ ಬರೆದಿರತಕ್ಕಂತದ್ದು ಮುದ್ರಾರಾಕ್ಷಸ ಕಲ್ಹನ ಬರೆದಿರತಕ್ಕಂತದ್ದು ರಾಜತರಂಗಿಣಿ ಅಶ್ವಘೋಷ ಬರೆದಿದ್ದು ಬುದ್ಧಚರಿತ ಕೌಟಿಲ್ಯ ಬರೆದದ್ದು ಅರ್ಥಶಾಸ್ತ್ರ ಶ್ರೀ ವಿಜಯ ಬರೆದದ್ದು ಕವಿರಾಜ ಮಾರ್ಗ ಈ 5 ಏನಿದಪ್ಪ ಅಂದ್ರೆ ದೇಶೀಯ ಸಾಹಿತ್ಯಗಳಿದ್ದಾವೆ ತುಂಬಾನೇ ಇಂಪಾರ್ಟೆಂಟ್ ಸೋ ಇಲ್ಲಿ
ಯಾವ ಕವಿ ದೇಶಿ ಸಾಹಿತ್ಯದಲ್ಲಿ ಬರ್ತಾನೆ ಯಾವ ಕವಿ ಯಾವ ಕೃತಿ ಬರ್ತಾನೆ ಅಂತಕಂತದ್ದು ಒಂದು ಕ್ವೆಶ್ಚನ್ ಡೆಫಿನೇಟ್ ಆಗಿ ಬರ್ತದೆ ಸೋ ಇದನ್ನು ಕೂಡ ತಾವು ನೆನಪಿನಲ್ಲಿ ಇಟ್ಕೊಳ್ಳಬೇಕು ಪ್ರಶ್ನೆ 9 ಕ್ಕೆ ಹೋಗೋಣ ತ್ರಿಪಿಟಕಗಳು ಯಾವ ಧರ್ಮದ ಸಾಹಿತ್ಯ ರಚನೆಗಳು ಆಗಿದಾವೆ ಎಸ್ ತ್ರಿಪಿಟಕಗಳು ಯಾವ ಧರ್ಮದ ಸಾಹಿತ್ಯ ಅಂದ್ರೆ ಅದನ್ನ ಬೌದ್ಧ ಧರ್ಮದ ಸಾಹಿತ್ಯಗಳಲ್ಲಿ ಇರ್ತಾರೆ ತ್ರಿಪಿಟಕಗಳು ಅಂತ ಕರೀತೀವಿ ತ್ರಿಪಿಟಕಗಳು ಅಂದ್ರೆ ಮೂರು ಪಿಟಕಗಳು ಎಸ್ ಪ್ರಶ್ನೆ 10 ಶ್ರೀ ವಿಜಯ ಯಾರ ಆಸ್ಥಾನದ ಕವಿಯಾಗಿದ್ದ ಸೋ ಅಲ್ಲಿ ಕೇಳಿದ್ದಾರೆ ಶ್ರೀ ವಿಜಯ ಏನು ಬರೆದಪ್ಪ ಅಂತಂದ್ರೆ ಎಸ್ ಕವಿರಾಜ ಮಾರ್ಗ ಕೃತಿಯನ್ನ ಬರೆದಿದ್ದಾನೆ ಈ ಕವಿರಾಜ ಮಾರ್ಗ ಕೃತಿ ಬರೆದಿರತಕ್ಕಂತ ಶ್ರೀ ವಿಜಯ ಯಾವ ದೊರೆಯ ಆಸ್ಥಾನದಲ್ಲಿ ಇದ್ದ ಯಾವ ರಾಜನ ಆಸ್ಥಾನದಲ್ಲಿ ಇದ್ರ ಅಮೋಘ ವರ್ಷನ್ ರೂಪತುಂಗ ಅಂತಕಂತದ್ದು ಸರಿಯಾದ ಉತ್ತರ ಬರ್ತದ ಇನ್ನು 11ನೇ ಕ್ವೆಶ್ಚನ್ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ ಎಸ್ ಇಲ್ಲಿ ಕೂಡ ಕೃತಿಗಳಿದ್ದಾವೆ ಮತ್ತು ಕೃತಿಯನ್ನ ಬರೆದಿರತಕ್ಕಂತವರು ಇದ್ದಾರೆ ಇದೆಲ್ಲ ವಿದೇಶಿ ಸಾಹಿತ್ಯ ಇತ್ತು ಇಲ್ಲಿಂದನೂ ಕೂಡ ಕ್ವೆಶ್ಚನ್ಸ್ ಬರ್ತವೆ ಒಂದು ದೇಶೀಯ ಸಾಹಿತ್ಯ ಬರಬಹುದು ಅಥವಾ ವಿದೇಶಿ ಸಾಹಿತ್ಯ ಬರಬಹುದು ನೋಡಿ ಮೆಗಾಸ್ಥಾನಿಸ್ ಬರ್ದದ್ದು ಇಂಡಿಕಾ ಯುಎನ್ ಸ್ಟಾಂಗ್ಸ್ ಬರ್ದದ್ದು ಸಿಯುಕಿ ಪಾಹಿಯಾನ ಬರ್ದಿದ್ದು ಗೋಕೋಕಿ ಸಿಲೋನ ಬರ್ದಿದ್ದು ದೀಪ ವಂಶ ಮತ್ತು ಮಹಾ ವಂಶ ಅಂತಕಂತದ್ದು ಈ ನಾಲ್ಕು ಕೂಡ ಏನಪ್ಪ ಅಂದ್ರೆ ವಿದೇಶಿ ಸಾಹಿತ್ಯಗಾರರು ವಿದೇಶಿ ಬರಹಗಾರರು ಆ ಕೃತಿಗಳು ಅವರನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಳಲೇಬೇಕು ಇನ್ನು 12ನೇ ಪ್ರಶ್ನೆಗೆ ಹೋಗೋಣ ವಿಜಯನಗರ ಆಸ್ಥಾನಕ್ಕೆ ಭೇಟಿ ಕೊಟ್ಟ ಮುಖ್ಯ ವಿದೇಶಿ ಬರಹಗಾರರು ಯಾರು ನೋಡಿ ವಿದೇಶಿ ಬರಹಗಾರರು ಅವರಲ್ಲಿ ಕೂಡ ವಿಜಯನಗರ ಆಸ್ಥಾನಕ್ಕೆ ಬಂದವರು ಮೂರು ಜನ ಫರ್ನಿಯೋ ನ್ಯೂನಿಸ್ ಬಾರ್ಬೋಸಾ ಮತ್ತು ನಿಕೋಲೋ ಕೋಂಟಿ ಅಂತಕಂತದ್ದು ಈ ಮೂರು ಜನರು ಏನು ಮಾಡಿದ್ರಪ್ಪ ಅಂದ್ರೆ ವಿಜಯನಗರ ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ವಿದೇಶಿ ಬರಹಗಾರರು ಆಗಿದ್ರು ಕ್ವೆಶ್ಚನ್ಸ್ ಕೇಳ್ತಾರೆ ಈ ಮೂರರಲ್ಲಿ ಬಿಟ್ಟು ಇನ್ನೊಂದು ಬೇರೆ ಕೊಡಬಹುದು ಓಕೆ ಅಥವಾ ಯಾರಾದರೂ ಒಬ್ರು ಅಥವಾ ಬಾರ್ಬೋಸ್ ಯಾವ ಆಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದ ಅಂತ ಕೇಳ್ಬೋದು ಈ ತರನಾಗಿ ಕ್ವೆಶ್ಚನ್ಸ್ಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಟ್ವಿಸ್ಟ್ ಮಾಡ್ತಾರೆ ಬಟ್ ಆನ್ಸರ್ಸ್ ಅಲ್ಲೇ ಇರ್ತದೆ ತಾವುಗಳು ಓದುವಾಗ ಚೆನ್ನಾಗಿ ಅವುಗಳನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಮನನವನ್ನು ಮಾಡ್ಕೊಳ್ಬೇಕು ಮುಂದಿನ ಪ್ರಶ್ನೆಗೆ ಹೋಗೋಣ ಪ್ರಶ್ನೆ 13 ನಾಣ್ಯಗಳು ಸ್ಮಾರಕಗಳು ಮತ್ತು ಪಳೆಯುಳಿಕೆಗಳು ಯಾವ ಆಧಾರದ ಪ್ರಕಾರಗಳಲ್ಲಿ ಬರ್ತದ ನಾಣ್ಯಗಳಾಗಿರ್ಬೋದು ಸ್ಮಾರಕಗಳಾಗಿರ್ಬೋದು ಮತ್ತು ಪಳೆಯುಳಿಕೆಗಳು ಯಾವ ಆಧಾರಗಳಲ್ಲಿ ಬರ್ತದೆ ಅಂತಂದ್ರೆ ಪ್ರಾಕ್ತನ ಆಧಾರಗಳಲ್ಲಿ ಅಂತ ಏನು ಮಾಡ್ತೀವಿ ಅಂತ ಉತ್ತರಗಳಲ್ಲಿ ಬರಿಬಹುದು ಪ್ರಶ್ನೆ 14 ಆಯಾ ಕಾಲಮಾನದ ಜೀವಂತ ಮಾಹಿತಿಗಳನ್ನು ಒದಗಿಸುವ ಆಧಾರವು ಯಾವುದು ನೋಡಿ ಏನು ಕೇಳಿದಾರೆ ಅಲ್ಲಿ ಜೀವಂತ ಮಾಹಿತಿ ನೋಡಿ ಆಯಾ ಕಾಲಕ್ಕೆ ಅನುಗುಣವಾಗಿ ಜೀವಂತ ಮಾಹಿತಿಯನ್ನು ಇತಿಹಾಸಕ್ಕೆ ಯಾವ ಕೊಡ್ತಾವಪ್ಪ ಅಂದ್ರೆ ಶಾಸನಗಳು ಅಂತ ಕರಿತೀವಿ ಇದು ತುಂಬಾನೇ ಇಂಪಾರ್ಟೆಂಟ್ ಈ ಕ್ವಶನ್ ಬಂದು ಹೋಗಿದೆ 15ನೇ ಪ್ರಶ್ನೆಗೆ ಹೋಗೋಣ ಭಾರತದಲ್ಲಿ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನ ಯಾವುದು ಅಂತ ಕೇಳಿದ್ದಾರೆ ನೆನಪಿಟ್ಕೊಡ್ರಿ ಭಾರತದಲ್ಲಿ ದೊರೆತಿರ್ತಕ್ಕಂಥ ಅತ್ಯಂತ ಪ್ರಾಚೀನ ಶಾಸನ ಯಾವುದಪ್ಪ ಅಂತಂದ್ರೆ ಅದು ಬಂದ್ಬಿಟ್ಟು ವಿದ್ಯಾರ್ಥಿಗಳೇ ಎಸ್ ಮೌರ್ಯ ಚಕ್ರವರ್ತಿ ಅಶೋಕನ ಶಾಸನ ಅಂತ ನಾವೇನ್ ಮಾಡ್ತೀವಿ ಕರಿತೀವಿ ಈ ಮೌರ್ಯ ಚಕ್ರವರ್ತಿ ಅಶೋಕನ ಶಾಸನ ಭಾರತದಲ್ಲಿ ದೊರೆತಿರ್ತಕ್ಕಂಥ ನಮಗೆ ಅತ್ಯಂತ ಪ್ರಾಚೀನ ಶಾಸನ ಅಂತ ನಾವೇನ್ ಮಾಡ್ತೀವಿ ವಿದ್ಯಾರ್ಥಿಗಳೇ ಬರಿತೀವಿ ಅಂತಕ್ಕಂಥದ್ದು ಇತ್ತು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ ಪ್ರಶ್ನೆ ಏನಿದೆ ಅಂತಂದ್ರೆ ಎಸ್ ಅಶೋಕನ ಶಾಸನಗಳ ಭಾಷೆ ಯಾವುದು ಅಂತ ಕೇಳಿದ್ದಾರೆ ಸಾಮಾನ್ಯವಾಗಿ ಅಶೋಕನ ಶಾಸನಗಳು ನಮಗೆ ಯಾವ ಭಾಷೆಯಲ್ಲಿ ಸಿಗ್ತಾವೆ ಅಂತ ಕೇಳಿದ್ದಾರೆ ನಮಗೆ ಅಶೋಕನ ಶಾಸನಗಳು ಏನಾಗ್ತಾವಪ್ಪ ಅಂದ್ರೆ ಪ್ರಾಕೃತ ಮತ್ತು ಬ್ರಾಹ್ಮಿ ಭಾಷೆಗಳಲ್ಲಿ ಏನ್ ಮಾಡ್ತಾವಪ್ಪ ಅಂದ್ರೆ ಸಿಗ್ತಾವೆ ಸೋ ಪ್ರಾಕೃತ ಮತ್ತು ಬ್ರಾಹ್ಮಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು ಪ್ರಶ್ನೆ 17 ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಎಲ್ಲಿ ಲಭಿಸಿವೆ ಯಾವ ಸ್ಥಳಗಳಲ್ಲಿ ಅಶೋಕನ ಶಾಸನಗಳು ನಮಗೆ ಸಿಕ್ಕಿದಾವಂದ್ರೆ ಅದು ಮಸ್ಕಿ ಮತ್ತು ಬ್ರಹ್ಮಗಿರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಈ ಕರ್ನಾಟಕದ ಎರಡು ಪ್ರದೇಶಗಳಲ್ಲಿ ಅದು ಮಸ್ಕಿ ಆಗಿರ್ಬೋದು ಮತ್ತು ಬ್ರಹ್ಮಗಿರಿ ಆಗಿರ್ಬೋದು ಇಲ್ಲಿ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಎಸ್ ಅಶೋಕನ ಶಾಸನಗಳನ್ನು ನಾವುಗಳು ಕಾಣ್ತೀವಿ 18ನೇ ಪ್ರಶ್ನೆಗೆ ಹೋಗ್ತೀನಿ ಕನ್ನಡ ಭಾಷೆಯಲ್ಲಿ ದೊರೆತ ಮೊದಲ ಶಾಸನ ಯಾವುದು ತುಂಬಾ ಇಂಪಾರ್ಟೆಂಟ್ ಇದೆ ಕ್ವಶನ್ ರಿಪೀಟ್ ಆಗದ ನೋಡ್ರಿ ಕನ್ನಡ ಭಾಷೆಯಲ್ಲಿ ದೊರೆದಿರ್ತಕ್ಕಂಥ ಮೊಟ್ಟ ಮೊದಲ ಶಾಸನವನ್ನ ಹಲ್ಮಿಡಿ ಶಾಸನ ಅಂತ ಕರಿತೀವಿ ಸೊ ಹಲ್ಮಿಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು 19ನೇ ಪ್ರಶ್ನೆನೂ ಕೂಡ ಅದಕ್ಕೆ ಸಂಬಂಧಪಟ್ಟಿದೆ ಹಲ್ಮಿಡಿ ಶಾಸನ ಯಾವ ರಾಜಮನೆತನಕ್ಕೆ ಸಂಬಂಧಿಸಿದೆ ಇದು ಕೂಡ ಇಂಪಾರ್ಟೆಂಟ್ ಇದೆ ನೋಡಿ ಹಲ್ಮಿಡಿ ಅಂತಕ್ಕಂಥದ್ದು ಕನ್ನಡದ ಮೊದಲ ಶಾಸನ ಬಟ್ ಹಲ್ಮಿಡಿ ಶಾಸನ ಯಾವ ರಾಜಮನೆತನಕ್ಕೆ ಸಂಬಂಧಿಸಿದೆ ಅಂದ್ರೆ ಅದು ಕದಂಬರ ರಾಜಮನೆತನಗೆ ಸಂಬಂಧಿಸಿರ್ತಕ್ಕಂಥ ಶಾಸನ ಇತ್ತು ಈ ವಿಡಿಯೋದ ಕಡೆ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವ್ಯೂಸ್ ಬಂದರೆ ನೆಕ್ಸ್ಟ್ ಪಾರ್ಟಲ್ಲಿ ಕಂಟಿನ್ಯೂ ಮಾಡ್ತೀವಿ ತುಂಬ ಬೆನಿಫಿಟ್ ಆಗಿರ್ತಕ್ಕಂಥ ಕ್ವೆಶನ್ಸ್ಗಳಿದ್ದಾವೆ ಹೋಪ್ ನಿಮಗೆ NMMS ಪರೀಕ್ಷೆಯನ್ನು ಕಂಪಲ್ಸರಿಯಾಗಿ ತಾವುಗಳು ಪಾಸ್ ಆಗೇ ಆಗ್ತಿರಂತಕ್ಕಂಥ ವಿಶ್ವಾಸದಿಂದ ಸೊ ಈ ವಿಡಿಯೋಗಳನ್ನು ನಾವುಗಳು ಹಾಕ್ತಾ ಇದ್ದೀವಿ ಪ್ರಶ್ನೆ ಇತ್ತು